ಹಲೋ ವೀಕ್ಷಕರೇ, ಇವತ್ತು ಫ್ರಿಡ್ಜ್ನ ಹೇಗೆ ಅರೇಂಜ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನನ್ನ ಹೆಸರು ಮಮತಾ ಅಂತ ಹೇಳ್ಬಿಟ್ಟು, ಮಮತಾ ಕ್ರಿಯೇಟಿವ್ ಐಡಿಯಾಸ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಮಮತಾ. ಇವತ್ತು ನಾನು ನಿಮ್ಮ ಫ್ರಿಡ್ಜ್ನ ಹೇಗೆ ಅರೇಂಜ್ ಮಾಡ್ಕೋಬೇಕು, ಮನೇಲಿರೋ ಐಟಮ್ಸಿಂದನೇ ಹೇಗೆ ಅರೇಂಜ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇದು ನಮ್ಮ ಮನೇಲಿರೋದು LG ಫ್ರಿಡ್ಜ್, ನಾರ್ಮಲ್ 7 to 8 ಇಯರ್ಸ್ ಓಲ್ಡ್ ಫ್ರಿಡ್ಜ್. ಇದು ಹೊಸದೇನಲ್ಲ. ಇದರಲ್ಲಿ ಹೇಗೆ ಇಟ್ಕೋಬೋದು, ಮನೇಲಿರೋ ಐಟಮ್ಸಿಂದ, ಮನೇಲಿರೋ ನಾರ್ಮಲ್ ಪ್ಲಾಸ್ಟಿಕ್ ಬಾಕ್ಸ್ಗಳಿಂದ ಹೇಗೆ ಅರೇಂಜ್ ಮಾಡ್ಕೋಬೋದು ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ. ಇದರಲ್ಲಿ ಏನಾದ್ರು ನಿಮ್ದೇನಾದರೂ ಐಡಿಯಾಸ್ ಇದ್ದರೆ ಪ್ಲೀಸ್ ಶೇರ್ ಮಾಡಿ ಅಂತ ಹೇಳು. ವೀಕ್ಷಕರೇ, ಇದು ನಾರ್ಮಲ್ ಹಾರ್ಲಿಕ್ಸ್ ತೊಗೊಂಡಾಗ ಫ್ರೀಯಾಗಿ ಕೊಟ್ಟಿದ್ದು ಡಿಮಾರ್ಟಲ್ಲಿ 2 kg ಹಾರ್ಲಿಕ್ಸ್ ತೊಗೊಂಡ್ರೆ ಈ ಬಾಕ್ಸಲ್ಲಿ ಫ್ರೀಯಾಗಿ ಕೊಟ್ಟಿದ್ರು. ಈ ಬಾಕ್ಸಸ್ಸು ನಾನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಇಷ್ಟಿದೆ, 5 ಇದೆ. ಇದನ್ನು ಏನು ಮಾಡಬೇಕಂದ್ರೆ, ಈ ತರಕಾರಿಗಳನ್ನ ಈಸಿಯಾಗಿ ಇಟ್ಕೋಬೋದು. ಟಿಶ್ಯೂ ಪೇಪರ್ಸ್ ಇರುತ್ತಲ್ಲ, ಇದನ್ನು ವಾಶ್ ಮಾಡಿ ಕ್ಲೀನ್ ಮಾಡಿಬಿಟ್ಟು ಇದರೊಳಗೆ ನೀಟಾಗಿ ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಹಿಂಗೆ ಹಾಕ್ಕೊಳ್ಳಿ. ಸೊ ಆ ಮಾಯ್ಶ್ಚರ್ ಏನೇ ಇದ್ದರೂ ಹೇಳ್ಕೊಳ್ಳುತ್ತೆ, ಬೇಗ ತರಕಾರಿಗಳು ಹಾಳಾಗೋದಿಲ್ಲ. ನೋಡಿ, ಈ ಥರ ತರಕಾರಿಗಳು ಬೇರೆ ಬೇರೆ ಇಟ್ಕೊಂಡ್ರೆ ತಗೊಳ್ಳೋದಕ್ಕೂ ಈಸಿ ಆಗುತ್ತೆ. ಒಂದು ಬೇಗ ಹಾಳಾಗುತ್ತೆ, ಒಂದು ಜಾಸ್ತಿ ದಿವಸ ಇರುತ್ತೆ. ಸೊ ಅದನ್ನು ನಾವು ಪ್ಲ್ಯಾನ್ ಮಾಡಿ ಇಟ್ಕೊಂಡ್ಬಿಡ್ಬೋದು. ಬೆಂಡೆಕಾಯಿ ಆದರೆ ಪೇಪರ್ನಲ್ಲಿ ಸುತ್ತಬಿಟ್ಟು ಇಟ್ಟರೆ ನಿಮಗೆ ಭಾಳ ದಿವಸ ಬರುತ್ತೆ. ಈ ಮಸಾಲ ಪೌಡರ್ಸ್ನೆಲ್ಲ ಹೊರಗಡೆ ಇಟ್ಟರೆ ಹಾಳಾಗುತ್ತೆ, ಫ್ರೆಶ್ ಆಗಿರೋದಿಲ್ಲ. ಅದಕ್ಕೆ ಏನು ಮಾಡಿದ್ದೀನಿ, ಚಿಕ್ಕ ಚಿಕ್ಕ ಬಾಟಲ್ ಜಾರ್ಸಲ್ಲಿ ಹಾಕಿ ಹಿಂಗೆ ಇಟ್ಕೊಂಡ್ರೆ ನಮ್ಗೆ ಈಸಿಯಾಗಿ ಅದ್ರ ಮೇಲೆ ಸ್ಟಿಕ್ಕರ್ ಹಾಕ್ಕೊಂಡ್ಬಿಟ್ರೆ ಯಾವ್ಯಾವ ಪೌಡರ್ ಅಂತ ಗೊತ್ತಾಗುತ್ತೆ. ನಮ್ಗೆ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೋಬೋದು. ಫ್ರೆಶ್ ಆಗೂ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಕೆಚಪ್, ಟೊಮೆಟೊ ಕೆಚಪ್ಪು, ಸೋಯಾ ಸಾಸ್, ಚಿಲ್ಲಿ ಸಾಸು, ಚಾಕ್ಲೇಟ್ ಸಾಸು, ಸ್ವಲ್ಪ ಮ್ಯಾಂಗೋ ಜ್ಯೂಸು, ಕೆಳಗಡೆ ಪಿಕಲ್ಸು. ನೋಡಿ, ಈ ಥರ ಬಾಕ್ಸಸ್ ಸಿಕ್ಕತ್ತೆ, ಎಲ್ಲ ಕಡೆಯೂ ಸಿಗುತ್ತೆ, ಎಲ್ಲ ಪ್ಲಾಸ್ಟಿಕ್ ಅಂಗಡಿಗಳಲ್ಲೂ. ಎಲ್ಲ ಚಿಕ್ಕ ಚಿಕ್ಕ ಮಸಾಲ ಪ್ಯಾಕೆಟ್ಸು ಸ್ವಲ್ಪ ಇರುತ್ತಲ್ಲ, ಅದನ್ನೆಲ್ಲ ಇದ್ರೊಳಗೆ ಹಾಕ್ಬಿಟ್ಟು ಈ ಥರ ಕ್ಯಾಪ್ ಇರುತ್ತೆ, ಇದನ್ನು ಮುಚ್ಚಳ ಹಿಂಗೆ ಮುಚ್ಚಿಬಿಟ್ಟು ನಾವು ಈಸಿಯಾಗಿ ಸ್ಟೋರೇಜ್ ಮಾಡ್ಕೋಬೋದು. ನೋಡಿ, ಈ ಥರ. ನೋಡಿ, ಇನ್ನೊಂದರಲ್ಲಿ ಈ ಥರ ಫ್ರೂಟ್ಸ್ಗಳು ಇಟ್ಬಿಡ್ಬೋದು. ಫ್ರೂಟ್ಸ್ ಇಟ್ಬಿಟ್ಟು ನೀವು ಈ ಥರ ಇಟ್ಕೊಂಡ್ರೆ ಈಸಿಯಾಗಿ ತೆಕ್ಕೋಬೋದು. ನೋಡಿ, ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ಇಡ್ಬೋದು. ಬ್ಯಾಸ್ಕೆಟ್ಸು, ಈ ಥರ ಬ್ಯಾಸ್ಕೆಟ್ಸು 10 ರೂಪೀಸ್ ಒಂದು ಬ್ಯಾಸ್ಕೆಟ್. ಇದು ಮಲೇಶ್ವರಂ 8 ಕ್ರಾಸಲ್ಲಿ ತೊಗೊಂಡಿದ್ದು ನಾನು. ಈ ಥರದ್ದು ಎಲ್ಲ ಕಡೆಯೂ ಸಿಗುತ್ತೆ. ಈ ಥರ ತೊಗೊಂಡ್ರೆ ನೋಡಿ, ಹಾಲು ಮೊಸರು ಸಪ್ರೇಟಾಗಿ ಇಟ್ಬಿಟ್ಟು ಈ ಥರ ಇಟ್ಬಿಟ್ರೆ ನಮ್ಗೆ ತೆಗಿಯೋದಕ್ಕೂ ಈಸಿ ಆಗುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ನಮ್ಗೆ ಯಾವಾಗ ಬೇಕೋ ಅವಾಗ ಈಗ ತೆಕ್ಕೋಬೋದು. ಸೊ ಏನಾರು ಹಾಲು ಕಾಯಿಸಿರೋದಿದ್ರೆ ಈ ಬ್ಯಾಸ್ಕೆಟ್ ತೆಗೆದ್ಬಿಟ್ಟು ಕಾಯಿಸಿರೋ ಹಾಲನ್ನ ನಾನು ಇಲ್ಲಿ ಇಟ್ಕೊಳ್ತೇನೆ. ನೋಡಿ, ಕಾಳುಗಳು ಪ್ಯಾಕೆಟ್ ಎಲ್ಲ ಈ ಥರದ್ರಲ್ಲಿ ಇಟ್ಬಿಟ್ರೆ ಇದು ಹುಳ ಬರುತ್ತೆ ಹೊರಗಡೆ ಇಟ್ಟರೆ ಓಪನ್ ಆದಮೇಲೆ. ಸೊ ಏನು ಮಾಡೋದು, ಇದನ್ನು ನಾವು ಡೈಲಿ ಯೂಸ್ ಮಾಡೋದಿಲ್ಲ, ಯಾವಾಗಲೂ ವಾರಕ್ಕೆ ಒಂದ್ಸಲ ಯೂಸ್ ಮಾಡೋದು. ಹುಳ ಬಂದು ವೇಸ್ಟ್ ಮಾಡಿ ಬಿಸಾಡೋ ಬಂದು ಏನು ಮಾಡಿದ್ರೆ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಈ ಥರ ಇಟ್ಬಿಟ್ರೆ ನೀಟಾಗಿರುತ್ತೆ. ಬಟ್ ಈ ಥರ ಚಿಕ್ಕ ಚಿಕ್ಕ ಬಾಕ್ಸಸ್ ಸಿಕ್ಕುತ್ತೆ. ಇದರಲ್ಲಿ ಡ್ರೈ ಫ್ರೂಟ್ಸ್ ನಾನು ಹಾಕಿಟ್ಕೊಳ್ತೀನಿ. ಬಟ್ ನಾನು ಮನೆಯಲ್ಲಿ ಡ್ರೈ ಫ್ರೂಟ್ಸ್ ಹಾಕಿಡ್ತೀನಿ. ಬೇರೆ ನೀವೇನು ಬೇಕೋ ನೀವು ಅದನ್ನು ಹಾಕಿಟ್ಕೋಬೋದು. ನಿಮಗೆ ನೀಟಾಗಿ ಕಾಣಿಸುತ್ತೆ, ಈಸಿಯಾಗೂ ತೊಗೋಬೋದು. ಟ್ರಾನ್ಸಲ್ಲಿ ಹಾಕಿಟ್ಟರೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದು ಫೆರೋ ರೋಸ್ಟರ್ ಚಾಕ್ಲೇಟ್ ತೊಗೊಂಡಾಗ ಫ್ರೀಯಾಗಿ ಕೊಟ್ಟಿದ್ರು ಈ ಬಾಕ್ಸು. ಇದನ್ನು ಹಾಗೆ ನಾನು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ. ಇದೆಲ್ಲ ಇದರಲ್ಲಿ ಏನು ಮಾಡ್ತೀನಿ ಅಂದರೆ, ಚಿಕ್ಕ ಚಿಕ್ಕ ಎಸೆನ್ಸ್ಗಳು, ಫುಡ್ ಕಲರ್ಸ್ಗಳು, ನಾನು ಈ ಬೇಕಿಂಗ್ ಐಟಮ್ಸ್ ಎಲ್ಲ ಮನೆಯಲ್ಲೇ ಮಕ್ಳಿಗೆ ಮಾಡಿಕೊಡ್ತೇನೆ, ಆರ್ಗ್ಯಾನಿಕ್ ಜಾಗ್ರಿ ಎಲ್ಲ ಯೂಸ್ ಮಾಡಿಬಿಟ್ಟು. ಸೊ ಅದಕ್ಕೋಸ್ಕರ ಈ ಎಸೆನ್ಸ್ಗಳೆಲ್ಲ ನಾನು ಹಾಗೆ ಇಟ್ಕೊಂಡಿರ್ತೀನಿ. ಯಾವಾಗಲೂ ಸ್ಟಾಕ್ ಇರುತ್ತೆ ಮನೆಯಲ್ಲಿ. ಅದನ್ನು ಈ ಬಾಕ್ಸ್ನ ಕ್ಯಾಪ್ ಫಿಟ್ ಮಾಡೋಕ್ಕಾಗೋದಿಲ್ಲ, ಹಾಗೆ ಈ ಬಾಕ್ಸ್ ವಿತೌಟ್ ಕ್ಯಾಪ್ ಯೂಸ್ ಮಾಡ್ಕೋಬೋದು. ಇನ್ನೊಂದು ಬಾಕ್ಸ್ ಇತ್ತು ನನ್ನ ಹತ್ರ, ಚಾಕ್ಲೇಟ್ ಬಾಕ್ಸು. ಇದರಲ್ಲಿ ಪಿಜ್ಜಾ ಹಟ್ಟಲ್ಲೆಲ್ಲ ಡಾಮಿನೋಸಿಂದ ಆರ್ಡ್ರ್ ಮಾಡಿದಾಗ ಚಿಲ್ಲಿ ಫ್ಲೇಕ್ಸು, ಆರ್ಗ್ಯಾನೋ ಪೌಡರು, ಕೆಚಪ್ಸ್ ಎಲ್ಲ ಪ್ಯಾಕೆಟ್ ಸಿಕ್ಕತ್ತಲ್ಲ, ಅದನ್ನು ಈ ಥರ ಇದೇ ಬಾಕ್ಸಲ್ಲಿ ಹಾಕ್ಬಿಟ್ಟು ಹಿಂಗೆ ಮುಚ್ಚಿಟ್ಕೊಂಡ್ರೆ ನಾವು ಅಟ್ಲೀಸ್ಟ್ ಕಾಣಿಸುತ್ತೆ, ಅದು ವೇಸ್ಟ್ ಆಗೋದಿಲ್ಲ. ಯಾವಾಗ ಬೇಕೋ ಅವಾಗ ನಾವು ತೊಗೊಂಡು ಯೂಸ್ ಮಾಡ್ಕೋಬೋದು. ಪಾಸ್ತಾಗಳೆಲ್ಲ ಮಾಡಿದಾಗ ನಿಮ್ಗೆ ಏನಾರ ಪಾಸ್ತಾ ರೆಸಿಪೀಸು, ಕುಕ್ಕೀಸ್ ರೆಸಿಪೀಸು, ಕೇಕ್ ರೆಸಿಪೀಸ್ ಬೇಕು ಅಂದರೆ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಾನು ತೋರಿಸ್ಕೊಡ್ತೀನಿ ರೆಸಿಪೀಸ್.
ಇದು ನಾರ್ಮಲ್ ಪೆನ್ ಸ್ಟ್ಯಾಂಡು. ಇದರಲ್ಲಿ ನಾನು ಏನು ಮಾಡಿದ್ದೀನಿ, ಶುಂಠಿ ಇಟ್ಕೊಂಡಿದ್ದೀನಿ ನಾನು. ಇದರಲ್ಲಿ ಹಸಿಮೆಣ್ಸಿನ್ಕಾಯಿ, ಶುಂಠಿ ನಾನು ಸ್ವಲ್ಪನೇ ತರೋದು, ಜಾಸ್ತಿ ತರೋದಿಲ್ಲ, ಒಂದು 3-4 ದಿನಕ್ಕೆ ಆಗುವಷ್ಟು. ಸೊ ಹಾಗಾಗಿ ನಾನು ಹೀಗೆ ಇದನ್ನು ಈ ಥರ ಓಪನ್ ಆಗಿ ಇಟ್ಕೊಳ್ತೀನಿ. ಫ್ರೆಂಡ್ಸ್, ಈಗ ಫ್ರೀಝರ್ ಪಾರ್ಟ್ನಲ್ಲಿ ಹೇಗೆ ಅರೇಂಜ್ ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ. ಕೆಳಗಡೆ ಫ್ರಿಜ್ ಪಾರ್ಟ್ ಆಯಿತು. ಫ್ರೀಝರಲ್ಲಿ ನಾವು ಏನೇನು ಇಟ್ಕೋಬೋದು, ಹೇಗೆ ಇಟ್ಕೋಬೋದು ಅಂತ ತೋರಿಸ್ತೀನಿ. ಇದು ನೋಡಿ, ಇದು ಟ್ರೇ ಇತ್ತಲ್ಲ, ಯುಟಿಲಿಟಿ ಟ್ರೇ. ಇದರಲ್ಲಿ ಏನು ಮಾಡ್ತೀನಿ ಅಂದರೆ, ಇದು ಮಕ್ಳಿಗೋಸ್ಕರ ಇದು ಸ್ಮೈಲೀಸು, ಚೀಸ್ ನಗ್ಗೆಟ್ಸು, ಫಿಂಗರ್ ಚಿಪ್ಸು ಇದೆಲ್ಲ ಇದೆ. ಇದನ್ನು ಏನು ಮಾಡ್ತೀನಿ, ಸೈಡಲ್ಲೆಲ್ಲ ಇಟ್ಕೊಳ್ಳೋ ಬದಲು ಈ ಯುಟಿಲಿಟಿ ಟ್ರೇನ ನಾನು ಯೂಸ್ ಮಾಡಿಕೊಂಡು ಅಲ್ಲಿ ಇಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಸ್ವಲ್ಪ ಹಾಲು ಯಾವಾಗಲೂ ನಾನು ಎಕ್ಸ್ಟ್ರಾ ಇಟ್ಕೊಂಡಿರ್ತೀನಿ. ಯಾಕೆಂದರೆ ನಮ್ಮ ಮನೇಲಿ ಗೆಸ್ಟ್ಗಳೇ ಜಾಸ್ತಿ. ಆಮೇಲೆ ನಾನು ಮಾಡೋ ಕಾಫಿ ತುಂಬ ಇಷ್ಟಪಡ್ತಾರೆ, ಫಿಲ್ಟರ್ ಕಾಫಿ. ನಿಮಗೆ ಬೇಕು ಅಂದರೆ ನಾನು ಅದ್ರದ್ದು ಒಂದು ವಿಡಿಯೋ ಮಾಡಿ ತೋರಿಸ್ತೇನೆ. ಸೊ ಹಾಗಾಗಿ ಅವರು ದರ್ಶಿನಿ ಕಾಫಿ ಥರ ಇರುತ್ತೆ ಅಂತ ಹೇಳ್ತಿರ್ತಾರೆ. ಸೊ ಬಂದವರೆಲ್ಲ 2-3 ಸಲ ಕಾಫಿ ಅಂತ ಗ್ಯಾರಂಟಿ ಕೇಳ್ತಾರೆ. ಸೊ ಹಾಗಾಗಿ ನಾನು ಯಾವಾಗಲೂ 2-3 ಲೀಟ್ರ್ ಎಕ್ಸ್ಟ್ರಾ ಮನೇಲಿ ಹಾಲು ಇಟ್ಟಿರ್ತೀನಿ. ನಾನು ವಿಪ್ ಕ್ರೀಮು, ಮಯೋನೈಸು, ಸ್ವಲ್ಪ ಮಸಾಲ ಪೇಸ್ಟ್ಗಳು, ಮಿಲ್ಕ್ ಮೇಡು, ಟೂಟಿ ಫ್ರೂಟೀಸು ಇದೆಲ್ಲ ಜಾಸ್ತಿ ಯೂಸ್ ಮಾಡೋದಿಲ್ಲ. ಹಾಗಾಗಿ ನಾನು ಫ್ರೀಝರಲ್ಲಿ ಇಟ್ಕೊಂಡಿದ್ದೀನಿ ಇದನ್ನೆಲ್ಲ. ಇದು ಬಂದ್ಬಿಡಿ. ಸೊ ಅದು ಟರ್ನ್ ಆದರೆ ಹೀಗೆ ಟರ್ನ್ ಮಾಡಿಕೊಂಡ್ರೆ ಐಸ್ ಬೀಳುತ್ತೆ. ಓಕೆ. ಸೊ ಹಾಗಾಗಿ ಸಮ್ಮರಲ್ಲಿ ಮಾತ್ರ ಯೂಸ್ ಮಾಡ್ತೀನಿ.